ಗಂಗಾ ತರಂಗ ರಮಣೀಯ ಜಟಾಕಲಾಪೌ ಗೌರೀ ನಿರಂತರ ವಿಭೂಷಿತ ವಾಮ ಭಾಗಂ ನಾರಾಯಣ ಪ್ರಿಯ ಮನಂಗ ಮದಾಪಹಾರೌ ವಾರಾಣಸೀ ಪುರಪತಿಂ ಭಜ ವಿಶ್ವನಾಥಂ ವಾಚಾಮಗೋಚರಮನೇಕ ಗುಣಸ್ವರೂಪೌ ವಾಗೀಶ ವಿಷ್ಣು ಸುರಸೇವಿತ ಪಾದಪೀಠಂ ವಾಮೇಣ ವಿಗ್ರಹವರೇಣ ಕಣತ್ರವಂತೌ ವಾರಾಣಸೀ ಪುರಪತಿಂ ಭಜ ವಿಶ್ವನಾಥಂ ಭೂತಾಧಿಪಂ ಭುಜಗಭೂಷಣ ಭೂಷಿತಾಂಗಂ ವ್ಯಾಘ್ರಾಜಿನಾಂಬರಧರಂ ಜಟಿಲಂ ತ್ರಿನೇತ್ರಂ ಪಾಶಾಂಕುಶಾಭಯವರಪ್ರದಶೂಲಪಾಣಿಂ ವಾರಾಣಸೀ ಪುರಪತಿಂ ಭಜ ವಿಶ್ವನಾಥಂ ಸೀತಾಂಶುಶೋಭಿತ ಕಿರೀಟ ವಿರಾಜಮಾನೌ ಪಾಲೇಕ್ಷಣ ಪ್ರಾರ್ಥನಾ ಓಂ ದೇವೀಂ ಮಾತಮದ
ते नमः आवाहयामि स्थापयामि पूजयामि ओम अथ मंडपध्यानं करिष्ये ओम उत्तप्तो जलकांतरेण रजितं गंगांगरंगस्थलं शुद्धस्फाटिकभित्तिकाश्च तैस्तंभैश्च हेमैः शुभैः द्वारैश्च अमरत्नराजभिजितैः शोभामहैर्मण्डपैः तत्रान्येऽपिशङ्खचक्रतवरे क्रोद्भासितं स्वस्तिकैः मुक्ताचारविलम्यमण्डपैर्वज्रैश्च सोपानकैः नानारत्नविनिर्मितैः सकलशीरत्यन्तशोभावतम् माणिक्योज्ज्वलदीपदीप्तिरचितं लक्ष्मीविलासास्पदम् ध्याजेन्मण्डपवर्चने शतकलेष्वेवं विधं साधकः मण्डपध्यानं समर्पयामि अतद्वारपूजां करिष्ये ॐ धात्रे नमः ॐ विधात्रे नमः ॐ चण्डाय नमः ॐ प्रचण्डाय नमः ॐ जयाय नमः ॐ विजयाय नमः ॐ शङ्करधये नमः ॐ पत्तधये नमः ॐ पूर्वद्वारष्ट्ये नमः ॐ दक्षिणद्वारष्ट्ये नमः ॐ पश्चिमद्वारष्ट्ये नमः ॐ उत्तरद्वारष्ट्ये नमः ॐ पूर्वसागराय नमः ॐ दक्षिणनागराय नमः ॐ पश्चिमनागराय नमः ॐ उत्तरनागराय नमः ॐ ऋग्वेदाय नमः ॐ यजुर्वेदाय नमः ॐ सामवेदाय नमः ॐ अथर्ववेदाय नमः ॐ कृतयुगाय नमः ॐ त्रेतायुगाय नमः ॐ द्वापरयुगाय नमः ॐ कलियुगाय नमः द्वारपूजां समर्पयामि अथ वीटपूजां करिष्ये ॐ आधारशक्ते नमः मूलप्रदत्ते नमः कूर्माय नमः अनन्ताय नमः पृथिव्ये नमः इक्षुसागराय नमः ब्रह्मणे नमः वातपूर्णाय नमः रत्नदीपाय नमः गमपरुक्षाय नमः मणिमण्डपाय नमः रत्नसिंहासनाय नमः श्वेतक्षत्राय नमः धर्माय नमः ज्ञानाय नमः वैराग्याय नमः ऐश्वर्याय नमः अधर्माय नमः रत्नाय नमः वैराग्याय नमः ऐश्वर्याय नमः अव्यक्तमूलाय नमः आनन्दकन्दाय नमः उद्यानाय नमः आकाशनाय गणिताय जामि पूजयामि ॐ लिङ्गमध्ये ॐ भवाजरुद्राय नमः भवद्भोस्वः भवरुद्रं मावाहजामि ॐ शर्वाजरुद्राय नमः ॐ शर्वाजरुद्रं मावाहजामि ॐ ईशानाजरुद्राय नमः भोर्भोस्व ईशानरुद्रं मावाहजामि ॐ पशुपते रुद्राय नमः ॐ पशुपते रुद्रं मावाहजामि स्थापयामि पूजयामि ॐ उग्राजरुद्राय नमः ॐ उग्ररुद्रं मावाहजामि स्थापयामि पूजयामि ॐ भीगुरुद्राय नमः भोर्भवस्वः रुद्रम् आवाहयामि ॐ भीमाय रुद्राय नमः भोर्भुवस्वः भीमरुद्रम् आवाहयामि ॐ महते रुद्राय नमः भोर्भवस्वः महते रुद्रम् आवाहयामि स्थापयामि पूजयामि ॐ स्वामिन् सर्वजगन्नाथ यावत् पूजावसानकम् तावत् त्वं प्रीतिभावेन बिम्बेऽस्मिन् सन्निधिं कुरु लम्बते व्याप्तनारन्धं कल्पयामि त्वमाकाशात्मने नमः पुष्पाणि कल्पयामि यम्वायुवात्मना धूपं कल्पयामि रमद्यात्मने नमः दीपं कल्पयामि वं अमृतात्मने नमः नैवेद्यं कल्पयामि पञ्चोपचारपूजाः परिकल्पयामि ॐ ध्याजामि ध्यानं समर्पयामि आवाहयामि आसनं समर्पयामि स्वागतं पादारविन्दयोः पाद्यं पाद्यं समर्पयामि हस्तयोः अर्घ्यमर्घ्यं समर्पयामि मुखे आचमनीयं समर्पयामि मधुपर्कं समर्पयामि उदरारिजवनं समर्पयामि चंद्रमा मनसिष्ठितः मनोहृदये हृदयं मयि
Maha
ಶ್ರೀನಿವಾಸಸೇ ನಮಃ. ಓಂ ಜಟಿಲೇ ನಮಃ. ಓಂ ಶೂಲಿನೇ ನಮಃ. ಓಂ ಪಿನಾಕಿನೇ ನಮಃ. ಓಂ ಪಿಂಗಲೋಚನಾಜ ನಮಃ. ಓಂ ಗಂಗಾಧರಾಜ ನಮಃ. ಓಂ ಸುವ್ರತಾಜ ನಮಃ. ಓಂ ಸುರಶ್ರೇಷ್ಠಾಜ ನಮಃ. ಓಂ ಸುವ್ರತಾಜ ನಮಃ. ಓಂ ಸುಪ್ರಭಾಕರಾಜ ನಮಃ. ಓಂ ಪುರುಷಾಜ ನಮಃ. ಓಂ ಪುಷ್ಕರಾಜ ನಮಃ. ಓಂ ಪೂರ್ಣಾನಂದಾಜ ನಮಃ. ಓಂ ಪರಾತ್ಪರಾಜ ನಮಃ. ಓಂ ಸಂಹಾರಮೂರ್ತಜೇ ನಮಃ. ಓಂ ವಿಶ್ವಾತ್ಮನೇ ನಮಃ. ಓಂ ವೇದಾತ್ಮನೇ ನಮಃ. ಓಂ ಕರುಣಾಕರಾಜ ನಮಃ. ಓಂ ತ್ರಿಗುಣಾತ್ಮನೇ ನಮಃ. ಓಂ ತ್ರಿಲೋಕೇಶಾಜ ನಮಃ. ಓಂ ತ್ರಿಮೂರ್ತಜೇ ನಮಃ. ಓಂ ತ್ರಿಪುರಾಂತಕಾಜ ನಮಃ. ಓಂ ಉಗ್ರಾಜ ನಮಃ. ಓಂ ಸೇನಾಪತಜೇ ನಮಃ. ಓಂ ಸ್ಕಂದಾಜ ನಮಃ. ಓಂ ಶ್ಮಶಾನ ಶ್ಮಶಾನಲಯಾಜ ನಮಃ. ಓಂ ಭವಾಜ ನಮಃ. ಓಂ ವೀರಭದ್ರಾಜ ನಮಃ. ಓಂ ವಿರೂಪಾಕ್ಷಾಜ ನಮಃ. ಓಂ ಗಜವಕ್ತ್ರಾಜ ನಮಃ. ಓಂ ಗಣಾಧಿಪಾಜ ನಮಃ. ಓಂ ಕ್ಷೇತ್ರಪಾಲಾಜ ನಮಃ. ಓಂ ಲೋಕಪಾಲಿನೇ ನಮಃ. ಓಂ ಕಪಾಲಿನೇ ನಮಃ. ಓಂ ಕಮಲೇಕ್ಷಯಾಜ ನಮಃ. ಓಂ ದೇವದೇವಾಜ ನಮಃ. ಓಂ ಜಗನ್ನಾಥಾಜ ನಮಃ. ಓಂ ಜಗದ್ವಂದ್ಯಾಜ ನಮಃ. ಓಂ ಜಗತ್ಕರ್ತ್ರೇ ನಮಃ. ಓಂ ಜಗತ್ಸಾಕ್ಷಿಣೇ ನಮಃ. ಜಗದಾತ್ಮನೇ ನಮಃ. ಓಂ ಜನಾರ್ದನಾಜ ನಮಃ. ಓಮಷ್ಟಮೂರ್ತಜೇ ನಮಃ. ಓಮನಾದ್ಯನಂತಾಜ ನಮಃ. ಓಂ ಶುದ್ಧರೇಖಾಜ ನಮಃ. ಓಮುತ್ತಮೋತ್ತಮಾಜ ನಮಃ. ಓಮತಿಸ್ನಿಗ್ಧಾಜ ನಮಃ. ಓಮತಿಗಂಭೀರಾಜ ನಮಃ. ಓಂ ರುದ್ರಾಜ ನಮಃ. ಓಂ ಸಂಕರ್ಷಣಾಜ ನಮಃ. ಓಂ ಮಹಾರಾಜ ನಮಃ. ಓಂ ಮಹಾಲೀಲಾಜ ನಮಃ. ಅಂಧಗರ್ಭವೇ ನಮಃ. ಓಂ ಮಹಾತೇಜಸೇ ನಮಃ. ಓಂ ಹುತಾಶನಾಜ ನಮಃ. ಓಂ ಭೂತನಾಥಾಜ ನಮಃ. ಓಂ ಮಹೇಶ್ವರಾಜ ನಮಃ. ಓಂ ಜಗದ್ಯೋರಜೇ ನಮಃ. ಓಂ ಭಸ್ಮಶಾಯಿನೇ ನಮಃ. ಓಂ ಭಕ್ತಪ್ರಿಯಾಜ ನಮಃ. ಓಂ ಮಹಾಯೋಗಿನೇ ನಮಃ. ಓಂ ಭೋಗಿನೇ ನಮಃ. ಓಂ ಕಲ್ಯಾಣಮತೇ ನಮಃ. ಓಂ ಪ್ರಭವೇ ನಮಃ. ಓಂ ಅಂತರ್ಯಾಮಿನೇ ನಮಃ. ಓಂ ತ್ರಿಧಾನ್ಯೇ ನಮಃ. ಮಂಗಲ ನೀರಾಧನ ಕಾಲ ಸಮಹೋತ್ತಮ ಸ್ತುತಿ ಭವಂತೋ ಮಂಗಲ ನೀರಾಧನ ಕಾಲ ಸಮಹೋತ್ತಮ.
ಚಷ್ಟೇ ಸಾಂಬ ಸದಾಶಿವರುದ್ರಾಜ ನಮಃ ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ ಛತ್ರಚಾಮರಾಜಿ ಅಖಿಲವಿದರಾಜೋಪಚಾರ ಪೂಜಾ ಸಮರ್ಪಯಾಮಿ ಪ್ರಾರ್ಥನಾದಿ ಕರಿಷ್ಯೇ. ಹಾಗೆ ಎಲ್ಲರೂ ಪ್ರಾರ್ಥನೆ ಮಾಡಿಕೊಳ್ಳಿ. ಓಂಂದ್ರ ಸಿಂಹ ಗುರುವತ್ರ ರವಿತ್ರಣೇತ್ರಂ ಜಾನು ಪ್ರಸಕ್ತಕರ ಯುಗ್ಮತಾಪರಾಭ್ಯಾಂ ಚಕ್ರಂ ಧರಂಚ ದತತಂ ಪ್ರೇಯಾಸಮೇತಂ ದಿಬ್ಬಾಂಶಕೋಟ್ಯಜಗದೇತ ಸಮಗ್ರ ಶಕ್ತಿಂ ಲಕ್ಷ್ಮೀಧರಸಿಂಹಾಜ ನಮಃ ಪ್ರಾರ್ಥನಾಂ ಸಮರ್ಪಯಾಮಿ. ಫಣಿಗಣವರಮೂಢ ಪಾರ್ವತೀ ಶ್ಲಾಘ್ಯವೇಷಃ ಖರಜನಗತರೋಢಃ ಖಂಡಿತಾತ್ಮೀಯರೋಷಃ ಸದರುಣಗಿರಿವಾಸಃ ಶಕ್ರಸೂರ್ಯಾಧ್ಯದೀಶಃ ಪರಿಹೃತಭವಪಾಶಃ ಪಾತು ಮಾಂ ಪಾರ್ವತೀಶಃ ಹರಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮನ್ ನೀಲಕಂಠ ನಮೋಸ್ತುತೆ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶುಂಭವೇ ಅಮೃತೇಶಾಯ ಶುಭವಾಯ ಮಹಾದೇವಾಯ ತೇ ನಮಃ. ತ್ರಯಂಬಕ ನಮಸ್ತೆ ಸ್ತೋತಿಪುರಾಂತಕ ಶಂಕರ ಸರ್ವಮೃತ್ಯುವಿನಾಶಾಯ ತ್ರಯಂಬಕಾಯ ನಮೋ ನಮಃ. ಪೂಜಾವಸಾನದಲ್ಲಿ ವಿಶೇಷವಾಗಿ ಆ ದೇವತೆಗಳ ಸನ್ನಿಧಾನ ಇರ್ತದೆ. ಆಗ ನಾವು ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕಂತೆ. ವಿಶೇಷವಾಗಿ ಭೂತತ್ವದಲ್ಲಿ ಹಾಗೆ ಬಿಂಬದಲ್ಲಿ ನಾವು ವಿಶೇಷವಾಗಿ ಆ ಅಷ್ಟಲಿಂಗತೋ ಭದ್ರ ಅನ್ನತಕ್ಕಂತಹ ಮಂಡಲದಲ್ಲಿ, ಅಂದರೆ ಈ ಮಂಡಲದ ಮಹತ್ವ ಏನು ಕೇಳಿದರೆ, ನಾವು ಇದಕ್ಕೆ ಅಷ್ಟಲಿಂಗತೋ ಭದ್ರ ಅಂತ ಕರೀತೇವೆ. ಇದನ್ನು ಐದು ಬಣ್ಣಗಳಿಂದ, ಅದು ಅರಿಶಿಣ, ಕುಂಕುಮ, ಹಸಿರು, ಬಿಳಿ, ಕಪ್ಪು, ಈ ಐದು ಬಣ್ಣಗಳನ್ನು ಬಳಸಿಕೊಂಡು, ಯಾಕಂತ ಹೇಳಿದರೆ ಈ ಐದು ತತ್ವಗಳಿಗೆ ಸದೃಶವಾಗಿರ್ತಕ್ಕಂಥದ್ದು ಪೃಥ್ವಿ, ಅಪ ತೇಜೋ, ವಾಯು, ಆಕಾಶ ಅಂತಕ್ಕಂತಹ ಏನು ಐದು ತತ್ವ ಇದೆ ಅದಕ್ಕೆ ಪ್ರತೀಕವಾಗಿರ್ತಕ್ಕಂತಹ ಐದು ಬಣ್ಣಗಳಿಂದ ಆ ಮಂಡಲವನ್ನು ರಚನೆ ಮಾಡಬೇಕು. ಆ ಮಂಡಲವನ್ನ ನೋಡಿದರೆ ಸಾಕಂತೆ. ಅದನ್ನೇ ಹೇಳ್ತಾರೆ, ದೇವಾರಾಧನ ಮಂಡಲಂ ಸುರಗಣಾವಾಸಂ ಸದಾ ಮಂಗಲಂ. ಈ ಮಂಡಲ ಅಂತಕ್ಕಂಥದ್ದು ದೇವತೆಗಳಿಗೆ ಕುಳಿತುಕೊಳ್ಳಿಕ್ಕೆ ಆಸನ. ನಾವು ಹೇಗೆ ಕುಳಿತುಕೊಳ್ಳಿಕ್ಕೆ ಚಾಪೆಯನ್ನು ಮಣೆಯನ್ನು ಹಾಕೊಡ್ತೇವೋ ಅದೇ ರೀತಿಯಾಗಿ ನಾವು ಆವಾಸಿಸಿರತಕ್ಕಂತಹ ದೇವತೆಗಳನ್ನ ಆ ಮಂಡಲದಲ್ಲಿ ಕುಳ್ಳಿರಿಸ್ತೇವೆ. ಅದೇ ರೀತಿಯಾಗಿ ಕರ್ತು ದರ್ಶನದಶ್ಚ ಮಾತ್ರ ಭವತೋ ಸ್ಯಾತ್ ಪಂಚಭೂತಾತ್ಮಕಂ. ಈ ಪಂಚಭೂತಗಳಿಗೆ ಸದೃಶವಾಗಿರ್ತಕ್ಕಂತಹ ಪಂಚವರ್ಣಗಳಿಂದ ರಚಿತವಾಗಿರತಕ್ಕಂತಹ ಮಂಡಲವನ್ನ ಯಾರು ನೋಡ್ತಾರೋ, ಕರ್ತು ದರ್ಶನದಶ್ಚ ಮಾತ್ರ ಭವತೋ ಸ್ಯಾತ್ ಪಂಚಭೂತಾತ್ಮಕಂ, ಅವರ ಅಮಂಗಳಗಳೆಲ್ಲ ನಾಶವಾಗಿ ಮಂಗಳಗಳು ಉಂಟಾಗ್ತದಂತೆ. ಅದೇ ರೀತಿಯಾಗಿ ವರ್ಣಾಧ್ಯಕ್ಷರ ಸಂಯಮಂ ಶಿವಫಲಂ ಸದ್ಯಾರ ಪುಣ್ಯಾದಿತಮ್, ಅಂದ್ರೆ ಪುಣ್ಯ ಸಂಪತ್ತು ವೃದ್ಧಿ ಆಗ್ತದೆ, ಅದೇ ರೀತಿ ಮಾಡಿರತಕ್ಕಂತಹ ಪಾಪಗಳು ನಿವೃತ್ತಿ ಆಗ್ತದಂತೆ. ಇಷ್ಟು ಮಂಡಲದ ವಿಶೇಷ. ಹಾಗಾಗಿ ಆ ಮಂಡಲದಲ್ಲಿ ಸನ್ನಿಹಿತರಾಗಿರ್ತಕ್ಕಂತಹ, ಹಾಗೆ ಲಿಂಗದಲ್ಲಿ ಬಿಂಬದಲ್ಲಿ ಸನ್ನಿಹಿತರಾಗಿರ್ತಕ್ಕಂತಹ ಆ ಸಾಂಬ ಸದಾಶಿವರುದ್ರರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಮಹಾಶಿವರಾತ್ರಿಯ ಪರ್ವಕಾಲದಲ್ಲಿ ಆ ಶಿವ ನಮಗೆ ಹೆಸರಿನ ಹಾಗೆ ಶಿವ ಅಂತ ಹೇಳಿದ್ರೆ ಸಂತೋಷವನ್ನು ಕೊಡತಕ್ಕಂಥವನು. ಹಾಗೆ ಇನ್ನೊಂದು ಹೆಸರು ರುದ್ರ, ರುದಂ ದ್ರಾವಯತೀತಿ ರುದ್ರ, ನಮ್ಮ ದುಃಖಗಳನ್ನು ಓಡಿಸ್ತಕ್ಕಂಥವನು, ದ್ರಾವಯತಿಯನ್ನು ಓಡಿಸ್ತಕ್ಕಂಥವನೇ ಅಂತಹ ರುದ್ರ. ಇನ್ನೊಂದು ಹೆಸರು ತ್ರ್ಯಂಬಕ ಅಂತೇಳಿ, ಮೂರು ಕಣ್ಣುಳ್ಳವನು, ನಮಗೂ ಮೂರು ಕಣ್ಣು, ಎರಡು ಕಣ್ಣು ಕಾಣಿಸ್ತದೆ ಆದರೆ ಒಳಗೆ ಇನ್ನೊಂದು ಜ್ಞಾನ, ಒಳಗೆ ಒಂದು ಜ್ಞಾನ ಚಕ್ಷು ಅಂತಕ್ಕಂಥದ್ದು, ಒಳಗಿನ ಕಣ್ಣು ಅಂತಿದೆ. ಅಂತಹ ಒಳಗಿನ ಕಣ್ಣನ್ನು ತೆರೆಯಲಿಕ್ಕೆ ಅವನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಅದೇ ರೀತಿಯಾಗಿ ತ್ರಯಂಬಕಂ ಯಜಾಮಹಿ ಸುಗಂಧಿಂ ಪುಷ್ಟಿವರ್ಧನಂ ಉರುವಾ ರುಕಮಿಯ ಬಂಧನಾತ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್. ನಮ್ಮನ್ನ ಮೃತ್ಯುವಿನಿಂದ ಪಾರು ಮಾಡಬೇಕು. ಹಾಗೆ ತ್ರ್ಯಂಬಕ ಮೂರು ಕಣ್ಣುಳ್ಳವನೇ, ಅದು ಪ್ರಾರ್ಥನೆಯ ಮಂತ್ರ. ತ್ರ್ಯಂಬಕಂ ಯಜಾಮಹಿ ಸುಗಂಧಿಂ ಪುಷ್ಟಿವರ್ಧನಂ ಉರುವಾ ರುಕಮಿಯ ಬಂಧನಾತ್. ಉರುವಾರುಕ ಅಂತ ಹೇಳಿದ್ರೆ ಕುಂಬಳಕಾಯಿ, ಯಾವ ರೀತಿ ಬಲಿದಂತಹ ಕುಂಬಳಕಾಯಿ ತನ್ನಿಂದ ತಾನೇ ತೊಟ್ಟನ್ನು ಬಿಟ್ಟುಕೊಳ್ಳುತ್ತೋ ಅದೇ ರೀತಿಯಾಗಿ ನಾವು ಕೂಡ ಮೃತ್ಯು ಬಂಧನದಿಂದ ಪಾರಾಗಬೇಕು. ಅದೇ ರೀತಿಯಾಗಿ ಪೂರ್ಣವಾಗಿರತಕ್ಕಂಥ ಆಯಸ್ಸು ನಮಗಾಗಬೇಕು ಅಂತಕ್ಕಂಥದ್ದು ಆ ಪ್ರಾರ್ಥನೆಯ ಮಂತ್ರದ ತಾತ್ಪರ್ಯ. ಹಾಗೆ ನಮಗೆ ಮೋಕ್ಷ ಬೇಕು ಅಂತ ಹೇಳಿದರೆ, ವಿಶೇಷವಾಗಿ ವಿಷ್ಣು ಸಾನ್ನಿಧ್ಯ ಬೇಕು ಅಂತ ಹೇಳಿದರೆ, ವಿಶೇಷವಾಗಿ ರುದ್ರನ ಆರಾಧನೆ ಮಾಡಬೇಕಂತ. ಯಾಕಂತ ಹೇಳಿದರೆ ರುದ್ರ ಅಂತ ಹೇಳಿದರೆ ಮನಸ್ಸಿಗೆ ಅಭಿಮಾನಿ, ನಮ್ಮ ಮನಸ್ಸು ಸರಿಯಾಗಿರಬೇಕು ಅಂತ ಹೇಳಿದರೆ ಅದು ಒಂದು ವಿಶೇಷವಾಗಿ ನಮಗೆ ರುದ್ರನ ಅನುಗ್ರಹ ಬೇಕು, ಸದಾಶಿವ ರುದ್ರನ ಅನುಗ್ರಹ ಬೇಕಂತೆ. ಅದೇ ರೀತಿಯಾಗಿ ವಿಶೇಷವಾಗಿ ಆ ಒಂದು ಹಾಡಿನಲ್ಲಿ ಹೇಳುತ್ತದೆ, ಮುಖತಿ ಪಥಕ್ಕೆ ಮನವೀವ ಮಹಾರುದ್ರದೇವರು, ನಮಗೆ ಮುಕ್ತಿ ಬೇಕು ಅಂತ ಹೇಳಿದ್ರೆ ರುದ್ರದೇವರ ವಿಶೇಷವಾಗಿರ್ತಕ್ಕಂಥ ಅನುಗ್ರಹ ಬೇಕಂತೆ. ಹಾಗಾಗಿ ಶಿವರಾತ್ರಿಯ ಪರ್ವಕಾಲದಲ್ಲಿ ಆ
ಮಂಡಲದಲ್ಲಿ ನಿಮ್ಮನಲ್ಲಿ ಸನ್ನಿಹಿತನಾಗಿರ್ತಕ್ಕಂತಹ ರುದ್ರದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಭಕ್ತಿ ಶ್ರದ್ಧಾ ಅರ್ಪಣಾ ಮನೋಭಾವ ತ್ಯಾಗದ ಚಿಂತನೆಯಿಂದ ಏನೇನು ದ್ರವ್ಯಗಳನ್ನ ಪಾದಾರವಿಂದಕ್ಕೆ ಸಮರ್ಪಣೆ ಮಾಡಿದ್ದೇವೆ ಅದನ್ನೆಲ್ಲ ಪ್ರೀತಿಯಿಂದ ಸ್ವೀಕಾರ ಮಾಡಿಕೊಂಡು ಸಕುಟುಂಬಕ್ಕೆ ಬರತಕ್ಕಂತಹ ಸಮಸ್ತ ವಿಧ ದುರಿತಗಳನ್ನು ನಿವಾರಣೆ ಮಾಡಿಕೊಟ್ಟು ಉತ್ತರೋತ್ತರ ಶ್ರೀಭಿವೃದ್ಧಿಯನ್ನ ಅದೇ ರೀತಿಯಾಗಿ ವಿಶೇಷವಾಗಿರ್ತಕ್ಕಂತಹ ಅನುಗ್ರಹವನ್ನ ಸಕುಟುಂಬಕ್ಕೆ ಕೂಡ ಶಾಂತಿ ಸಮಾಧಾನದ ಸುಂದರ ಬದುಕನ್ನ ಆ ರುದ್ರಾಂತರ್ಯಾಮ ಲಕ್ಷ್ಮೀ ನರಸಿಂಹದೇವರು ಹಾಗೆ ಸಾಂಬ ಸದಾಶಿವರುದ್ರದೇವರು ಅನುಗ್ರಹ ಮಾಡಿಕೊಡಬೇಕು ಅಂತ ಹೇಳಿ ಪೂಜಾ ಪ್ರಸನ್ನದಾರದಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಹೇಳಿ ಸ್ವಸ್ತಿ ಅದನಾ ಸದನಾ ಸಂತೈವಂ ಶರದಾಂ ಶತಂ ಜಾನಿಕಾನಿ ಚ ಪಾಪಾನಿ ನಿಧಾನಂ.